ಎಲ್ರಿಗೂ ನಮಸ್ಕಾರ. ಇವತ್ತು ನಾನೊಂದು ಆರೋಗ್ಯಕರವಾದ ಗಿಣ್ಣನ್ನು ಯಾವ ರೀತಿ ಮನೆಯಲ್ಲೇ ಮಾಡ್ಕೋಬೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ತುಂಬ ಹಿಂದಿನ ದಿನಗಳಲ್ಲಿ ಇದನ್ನು ಹೆಚ್ಚಾಗಿ ಮಾಡ್ತಿದ್ರು. ಈಗಿನ ಜನ್ರೇಷನ್ ಅವರು ಇದು ಸ್ವಲ್ಪ ಕಡಿಮೆ, ಈಗ ದನ ಹಸುಗಳನ್ನು ಸಾಕೋದೇ ಕಡಿಮೆ ಆಗಿರೋದ್ರಿಂದ ಈ ರೆಸಿಪಿನ ತುಂಬ ಅಪರೂಪವಾದ ಒಂದು ರೆಸಿಪಿ ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿರುತ್ತೆ ಮತ್ತು ರೋಗ ನಿರೋಧಕ ಶಕ್ತಿ ಇಲ್ಲಿ ಹೆಚ್ಚಾಗಿರೋದ್ರಿಂದ ನಾವು ಹೆಚ್ಚಾಗಿ ಸೇವಿಸೋದ್ರಿಂದ ತುಂಬ ಒಳ್ಳೆಯದು. ಬನ್ನಿ, ಹೇಗೆ ಮಾಡೋದು, ಯಾವ ಮೆಥಡಲ್ಲಿ ಮಾಡ್ಕೋಬೋದು ಗಿಣ್ಣನ್ನು ಅಂತ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಒಂದು ಅರ್ಧ ಲೀಟ್ರ್ ಹಾಲನ್ನು ತಗೊಂಡಿದ್ದೀನಿ. ಅರ್ಧ ಲೀಟ್ರ್ ಹಾಲಿಗೆ ಒಂದು ಕಪ್ಪು ಗಿಣ್ಣದ ಹಾಲು ಅಂತ ತಗೊಂಡಿದ್ದೀನಿ. ಅಂದರೆ ಹಸು ಕರು ಹಾಕಿ ಮೊದಲನೇ ದಿನದ ಹಾಲನ್ನು ಅದರಲ್ಲಿ ಒಂದು ಲೋಟ ತಗೊಂಡಿದ್ದೀನಿ. ನಂತರ ಇದಕ್ಕೆ ಏಲಕ್ಕಿ ಪೌಡರು, ಹಾಗಾಗಿ ಇದಕ್ಕೆ ಬೆಲ್ಲ, ಅಂದರೆ ನಿಮಗೆ ಸ್ವೀಟ್ ಎಷ್ಟು ಬೇಕಷ್ಟು ಯೂಸ್ ಮಾಡಿ. ನೀವು ಬೆಲ್ಲನಾದರೂ ಯೂಸ್ ಮಾಡಿ ಅಥವಾ ಸಕ್ಕರೆನಾದರೂ ಯೂಸ್ ಮಾಡಿ, ಬಟ್ ಬೆಲ್ಲ ಯೂಸ್ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಎಸ್ಪೆಷಲಿ ನೀವು ಕಪ್ಪು ಬೆಲ್ಲ ಅಂತ ಏನು ಬರುತ್ತೋ ಅದನ್ನು ಬಳಸಿ ಮಾಡಿಕೊಂಡು ಸಹ ತುಂಬ ಚೆನ್ನಾಗಿರುತ್ತೆ. ಬನ್ನಿ, ಹೇಗೆ ಮಾಡೋದಂತ ನೋಡ್ಕೊಳ್ಳೋಣ. ನಾನಿಲ್ಲಿ ಅರ್ಧ ಲೀಟ್ರ್ ಹಾಲಿಗೆ ಒಂದು ಕಪ್ಪು ಗಿಣ್ಣದಾಲನ್ನ ಹಾಕ್ತಾ ಇದ್ದೀನಿ. ಕೆಲವರು ರೀತಿ ಮಾಡ್ತಾರೆ ಈ ಇದನ್ನು, ನಾನು ಯಾವ ರೀತಿ ಮಾಡ್ತಾ ಇದ್ದೀನಿ ಅಂತ ಶೇರ್ ಮಾಡ್ತೀನಿ. ನಂತರ ಒಂದು ಟೇಬಲ್ ಸ್ಪೂನು ಏಲಕ್ಕಿ ಪೌಡರ್ನ ಯೂಸ್ ಮಾಡ್ತಾ ಇದ್ದೀನಿ, ಹಾಗೆ ಬೆಲ್ಲ. ಕೆಲವರು ಹಸು ಕರು ಹಾಕಿ ಎರಡು ಮೂರು ದಿನದ ಹಾಲಲ್ಲೂ ಸಹ ಮಾಡ್ತಾರೆ. ನಾನು ಇದು ಫಸ್ಟ್ನೇ ದಿನದ ಹಾಲು ತೊಗೊಂಡಿರೋದ್ರಿಂದ ಇಲ್ಲಿ ಒಂದು ಲೋಟ ಅಷ್ಟೇ ಬಳಸ್ತಾ ಇದ್ದೀನಿ. ಪೂರ್ತಿ ನಾವು ಅದೇ ಹಾಲಲ್ಲಿ ಮಾಡ್ಕೋಬಿಟ್ರೆ ಗಿಣ್ಣು ತುಂಬ ಗಟ್ಟಿಯಾಗಿ ಬರುತ್ತೆ, ತಿಂದಲಿಕ್ಕೆ ಅಷ್ಟು ಟೇಸ್ಟ್ ಅನಿಸಲ್ಲ. ಹಾಗಾಗಿ ಒಂದು ಲೋಟ ಗಿಣ್ಣದ ಹಾಲಿಗೆ ಅರ್ಧ ಲೀಟ್ರ್ ಹಾಲು ತೊಗೊಂಡಿದ್ದೀನಿ. ಇಷ್ಟನ್ನ ಹಾಕಿ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಬೆಲ್ಲ ನೀಟಾಗಿ ಕರಗಬೇಕು, ಈ ರೀತಿ ಕರಗಲಿ. ಒಂದು ಎರಡು ನಿಮಿಷ ಈ ರೀತಿ ಸ್ಪೂನ್ ಸಹಾಯದಿಂದ ಈ ರೀತಿ ಮಾಡ್ಕೊಳ್ಳಿ. ಆಗ ಬೆಲ್ಲ ಕರಗುತ್ತೆ. ನಾವು ಬೆಲ್ಲನ ಡೈರೆಕ್ಟಾಗಿ ಯೂಸ್ ಮಾಡಿರೋದ್ರಿಂದ ಅದರಲ್ಲಿ ಕಲ್ಲು ಅಥವಾ ಏನಾದರೂ ಕಸ ಇದ್ದರೆ ನಾವು ಅದನ್ನು ಶೋಧಿಸ್ಕೋಬೇಕಾಗುತ್ತೆ. ಹಾಗಾಗಿ ಬೆಲ್ಲ ಕರಗೋವರೆಗೂ ಒಂದು ಎರಡು ನಿಮಿಷ ವೆಯ್ಟ್ ಮಾಡಿ ನಂತರ ನಾವು ಬೇರೆ ಪಾತ್ರೆಗೆ ಸೋಸ್ಕೊಳ್ಳೋಣ. ನೀವು ಕಪ್ಪು ಬೆಲ್ಲ ಹಾಕಿ ಮಾಡ್ಕೊತೀನಿ, ತುಂಬ ಚೆನ್ನಾಗಿರುತ್ತೆ. ಸಕ್ಕರೆಗಿಂತನೂ ಈ ಬಿಳಿ ಬೆಲ್ಲಕ್ಕಿಂತನೂ ಕಪ್ಪು ಬೆಲ್ಲ ಅಂತ ಏನು ಬರುತ್ತೋ ಅದನ್ನು ಹಾಕಿ ಮಾಡೋದ್ರಿಂದನೂ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಶುಗರ್ ಪೇಷಂಟು ಆ ಥರ ಇದ್ದವರು ಸ್ವಲ್ಪ ಕಡಿಮೆ ಯೂಸ್ ಮಾಡಿ ಸ್ವೀಟ್ನ. ಇಷ್ಟ ಆದಮೇಲೆ ನಾನು ಸೋದಿಸ್ಕೊಂಡಿದ್ದೀನಿ ಬೇರೆ ಪಾತ್ರೆಗೆ. ಮತ್ತು ನೀವು ಒಂದೇ ಪಾತ್ರೆಗೆ ತುಂಬ ಒಂದು ಮುಕ್ಕಾಲು ಭಾಗದಷ್ಟು ಇಡೋಕ್ಕೆ ಹೋಗಬಾರ್ದು, ಅದು ಚೆನ್ನಾಗಿ ಬೇಯಲ್ಲ. ಒಂದು ಅರ್ಧ ಭಾಗಕ್ಕಷ್ಟೇ ಹಾಕಿಡಬೇಕು. ಅಂದರೆ ನೀವು ಬೌಲ್ಗಳಲ್ಲಾದರೂ ಬೇಯಿಸ್ಕೋಬೋದು, ಗ್ಲಾಸ್ಗಳಲ್ಲೂ ಬೇಯಿಸ್ಕೋಬೋದು, ಮತ್ತು ಈ ಥರ ಪಾತ್ರೆಗಳಲ್ಲಿ ಬೇಯಿಸ್ಕೋಬೋದು. ಬಟ್ ಒಂದೇ ಪಾತ್ರೆಗೆ ನೀವು ತುಂಬ ಹಾಕಿಟ್ಬಿಟ್ರೆ ಅರ್ಧ ಬೇಯುತ್ತೆ, ಮತ್ತು ಇನ್ನು ಮುಕ್ಕಾಲು ಭಾಗ ಬೇಯಲ್ಲ, ಆವಾಗ ತುಂಬ ಟೈಮ್ ತಗೊಳ್ಳುತ್ತೆ ಮತ್ತು ಚೆನ್ನಾಗೂ ಆಗಲ್ಲ. ಹಾಗಾಗಿ ಒಂದು ಪಾತ್ರೆ ಅರ್ಧ ಭಾಗದಷ್ಟೇ ಇಟ್ಕೊಳ್ಳಿ. ನಾನಿಲ್ಲಿ ಒಂದು ಪಾತ್ರೆಗೆ ತಳ ಭಾಗಕ್ಕೆ ನೀರು ಹಾಕಿ ಒಂದು ರಿಂಗ್ ಮೇಲೆ ಇದನ್ನು ಇಡ್ತಾ ಇದ್ದೀನಿ. ಇದನ್ನು ನಾವು ಅವೇಲಿ ಬೇಯಿಸ್ಕೋಬೇಕು. ನೀವು ಇಡ್ಲಿ ಪಾತ್ರೆಯಲ್ಲಿ ಬೇಕಾದರೂ ಬೇಯಿಸ್ಕೋಬೋದು ಅಥವಾ ಕುಕ್ಕರಲ್ಲೂ ಇಟ್ಟು ಬೇಯಿಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಮತ್ತು ನಮಗೆ ಇದು ಹೆಂಗೆ ಬೆಂದಿದೆ ಅಂತೆಲ್ಲ ಗೊತ್ತಾದರೆ ಒಂದು 5-6 ನಿಮಿಷ ಅಂತೂ ಬೇಯಿಸ್ಕೊಳ್ಳೇಬೇಕು. ನಾವು ಹಿಂಗೆ ಸ್ಪೂನ್ ಸಹಾಯದಿಂದ ಹಾಕಿ ನೋಡಿದ್ರೆ ಬೆಂದಿಲ್ಲ ಅಂದರೆ ನಮಗೆ ಈ ರೀತಿ ಆ ಥರನೇ ಬರುತ್ತೆ ಕೈ ಮೇಲೆ. ಈಗ ಹಾಕ್ಕೊಂಡು ನೋಡಿದ್ರೆ ಇದು ಬೆಂದರೆ ನಮಗೆ ನೋಡಿ, ಮತ್ತು ಒಂದು 7-8 ನಿಮಿಷ ಬೇಯಿಸ್ಕೊಳ್ಳಿ, ಮತ್ತು ಆವಾಗವಾಗ ನೋಡ್ತಾ ಇರಿ, ಒಂದ್ಸಲ ಬೇಗ ಬೆಂದುಬಿಡುತ್ತೆ ನೋಡಿ. ನಮಗೆ ಒಂದು 5-6 ನಿಮಿಷ ಆದಮೇಲೆ ಗ್ಯಾಸ್ನ ಆಫ್ ಮಾಡಿ ಇವಾಗ ನೋಡಿ ಸ್ಪೂನ್ ಹಿಡಿದು ಇದಕ್ಕೆ ನೋಡಿದ್ರೆ ನಮಗೆ ನೋಡಿ ಇವಾಗ ನಮಗೆ ಬರೀ ನೀರಷ್ಟೇ ಕಾಣಿಸುತ್ತೆ. ಇದು ಬೆಂದಿದ್ರೆ ಬರೀ ನೀರಿನ ಅಂಶ ಅಷ್ಟೇ ಕಾಣಿಸುತ್ತೆ, ಬೆಂದಿಲ್ಲ ಅಂದರೆ 6 ಥರ ಹಾಗೆ ಕಾಣಿಸುತ್ತೆ. ನಮಗೆ ಕರೆಕ್ಟಾಗಿ ಬೆಂದಿದೆ, ಒಂದು 2-3 ಕಡೆ ಚೆಕ್ ಮಾಡ್ಕೊಳ್ಳಿ. ಒಂದೊಂದ್ಸಲ ಮಧ್ಯದಲ್ಲಿ ಬೆಂದಿರಲ್ಲ, ಒಂದೊಂದ್ಸಲ ಸೈಡಲ್ಲೂ ಬೆಂದಿರಲ್ಲ. ಹಾಗಾಗಿ ಒಂದು 2-3 ಕಡೆ ರೀತಿ ಸ್ಪೂನ್ ಹಾಕಿ ನೋಡೋದ್ರಿಂದ ಈ ರೀತಿ ನೀರಿನ ಅಂಶ ಬಂದರೆ ಅಂದರೆ ಕರೆಕ್ಟಾಗಿ ಗಿಣ್ಣು ಬೆಂದಿದೆ ಅಂತ ಅರ್ಥ. ತೆಗೆದು ಬಿಡೋಣ. ನಿಮಗೆ ಇಷ್ಟ ನೋಡಿ, ನೀಟಾಗಿ ಬೆಂದಿದೆ, ನೀಟಾಗಿ ಆಗಿದೆ. ನಿಮಗೆ ಬೇಕು ಅಂದರೆ ಬಿಸಿದೇ ತಿನ್ಬೋದು ಅಂತ ಇಷ್ಟಪಡೋರು ಬಿಸಿದೇ ತಿನ್ನಿ. ಬಟ್ ಕೆಲವರು ತುಂಬ ತಣ್ಣಗಾದ್ಮೇಲೆ ತಿನ್ನೋಕ್ಕೆ ಇಷ್ಟಪಡ್ತಾರೆ ಅಂಥವ್ರು 1 ಅವರ್ ಅಥವಾ 2 ಅವರ್ ಫ್ರಿಜ್ನಲ್ಲಿ ಇಟ್ಕೊಂಡು ತಿನ್ನಿ, ತುಂಬ ಟೇಸ್ಟಿಯಾಗಿರುತ್ತೆ. ನಾವು ಮಲೆನಾಡು ಕಡೆ ಆದರೆ ಇದನ್ನು ರೊಟ್ಟಿ ಜೊತೆಗೆ ಅಥವಾ ಕಡುಬು, ಅಕ್ಕಿ ಕಡುಬು ಅಂತ ಏನು ಹೇಳ್ತೀವೋ ಅದ್ರ ಜೊತೆ ಟೇಸ್ಟ್ ಮಾಡ್ತೀವಿ. ಬಟ್ ನಿಮಗೆ ಯಾವ ಇದಕ್ಕೆ ತುಂಬ ಟೇಸ್ಟಿ ಅನಿಸುತ್ತೋ ಹಾಗೇ ತಿನ್ನಿ. ಕೆಲವರು ಹಾಗೇ ತಿಂತಾರೆ, ಕೆಲವರು ರೊಟ್ಟಿನ ಯೂಸ್ ಮಾಡ್ಕೊಂಡು ತಿಂತಾರೆ. ನೋಡಿ, ನಾನು 2 ಗಂಟೆ ಟೈಮ್ ಫ್ರಿಜ್ಜಲ್ಲಿ ಇಟ್ಟಿದ್ದೆ, ತುಂಬ ಚೆನ್ನಾಗಿ ಬಂದಿದೆ.
ನೋಡಿ ನನ್ನ ರೆಸಿಪಿನ ನೀವು ಒಂದ್ಸಲ ಟ್ರೈ ಮಾಡಿ, ನೀವು ಯಾವ ರೀತಿ ಮಾಡ್ತೀರಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ. ನೋಡಿ ಇವಾಗ ನಾವು ಸ್ಪೂನಲ್ಲಿ ತೆಗೆದು ನೋಡಿದ್ರೆ ತುಂಬ ಗಟ್ಟಿಯಾಗಿರುತ್ತೆ. ಮತ್ತು ಹಾಲಿಗೆ ನೀವು ಯಾವಾಗಲೂ ನೀರನ್ನು ಸೇರಿಸ್ಬೇಡಿ, ಗಟ್ಟಿ ಹಾಲಲ್ಲೇ ಮಾಡ್ಕೊಳ್ಳಿ. ನಾನು ಇಲ್ಲಿ ಮಲೆನಾಡು ಸ್ಪೆಷಲ್ ಅಕ್ಕಿ ಕಡುಬು ಜೊತೆ ಗಿಣ್ಣನ್ನು ಮಾಡಿದ್ದೀನಿ, ತುಂಬ ಒಳ್ಳೆ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಮತ್ತು ಅಕ್ಕಿ ರೊಟ್ಟಿಗೆ ಒಂದು ಒಳ್ಳೆ ಕಾಂಬಿನೇಷನ್ನು. ನೋಡಿ ನನ್ನ ರೆಸಿಪಿನ ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಕೆಲವರು ಇನ್ನೂ ನಾನಾ ರೀತಿ ಮಾಡ್ತಾರೆ, ಯಾವ ರೀತಿ ಮಾಡ್ತೀರಾ ನೀವು ಅಂತ ನನ್ನ ಕಮೆಂಟ್ ಬಾಕ್ಸಲ್ಲಿ ಹಾಕಿ ಹೀಗೆ ಸಪೋರ್ಟ್ ಮಾಡ್ತಾ ಇರಿ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹೀಗೆ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು ಸೋ ಮಚ್.